ಅಭಿನಂದನೆ ಬಳಿಕ ಜೆಡಿಯು ರಾಜ್ಯ ಘಟಕದ ಅಧ್ಯಕ್ಷ ಮಹಿಮಾ ಪಟೇಲ್ ಮಾತನಾಡಿ, ರಾಜಕಾರಣ ಅಂದ್ರೆ ಸೇವೆ, ಸೇವೆಯನ್ನೇ ರಾಜಕಾರಣ ಮಾಡಿಕೊಳ್ಳಬೇಕು. ರಾಜಕಾರಣಿಗಳು ಮಾಡುತ್ತಿರುವ ಕೆಲಸವನ್ನ ಯಶೋಧ ಅವರು ಮಾಡುತ್ತಿದ್ದಾರೆ. ಇಂತಹವರು ರಾಜಕಾರಣಕ್ಕೆ ಬೇಕಾಗಿದ್ದಾರೆ ಎಂದು ಹೇಳಿದರು. ರಾಜಕಾರಣ ಅಂತಂದ್ರೆ ಸೇವೆ, ಆ ತರದಿಂದ ಸೇವೆಯನ್ನು ರಾಜಕಾರಣ ಮಾಡಿಕೊಂಡು ಅದರ ಮೂಲಕ ಜನರ ಜೀವನವನ್ನು ಒಂದು ಸುಲಲಿತವಾಗಿ ಸುಗಮವಾಗಿ ಸಂತೋಷದಿಂದ ಸಾಗಿಸುವಂಥ ಒಂದು ವಾತಾವರಣ ನಿರ್ಮಾಣ ಮಾಡೋದು ರಾಜಕಾರಣದ ಮತ್ತು ಎಲ್ಲ ಸರ್ಕಾರಗಳ ಕೆಲಸ. ಹಾಗಾಗಿ ಸರ್ಕಾರಗಳು ಮಾಡಬೇಕಾದಂಥ ಕೆಲಸವನ್ನು ಯಶೋಧ ಅವರು ಮತ್ತು ಅವರ ಸಂಗಡಿಗರು ಇಲ್ಲಿ ಒಂದು ಆಶ್ರಮವನ್ನು ಮಾಡಿಕೊಂಡು ಆ ಥರ ಜನರ ಜೀವನ ಚೆನ್ನಾಗಾಗೋದಕ್ಕೆ ಅಂತ ಏನು ಪ್ರಯತ್ನ ಮಾಡ್ತಿದ್ದಾರೆ. ಇಂಥವರು ರಾಜಕಾರಣದಲ್ಲಿ ಬೇಕು, ಇಂಥವರು ಜನಪ್ರತಿನಿಧಿಗಳಾಗಬೇಕು, ಜನರ ಜೊತೆಗೆ ಒಡನಾಡಿದಂಥವರು, ಜನರ ಪರವಾಗಿ ಆಲೋಚನೆ ಮಾಡುವಂಥವ್ರು, ಆ ಥರದ ಭಾವನೆಗಳನ್ನು ಇಟ್ಕೊಂಡಿರೋಂಥವ್ರು ನಮಗೆ ರಾಜಕಾರಣದಲ್ಲಿ ಈಗ ಭಾಳ ಅತ್ಯಗತ್ಯವಾಗಿ ಬೇಕಾಗಿದೆ. ಹಾಗಾಗಿ ನಾವು ಒಂದು ಹೊಸ ರಾಜಕಾರಣವನ್ನು ವ್ಯವಸ್ಥೆಯನ್ನೇ ಒಂದು ಪರಿವರ್ತನೆ ಮಾಡುವಂಥ ಬದಲಾವಣೆ ಮಾಡುವಂಥ ಒಂದು ರಾಜಕಾರಣದ ಕಡೆಗೆ ನಾವೆಲ್ಲರೂ ಹೆಜ್ಜೆ ಹಾಕ್ತಾ ಇದ್ದೀವಿ. ಭಾಳಷ್ಟು ರಾಜಕಾರಣ ಅಂದರೆ ರಾಜಕಾರಣಿಗಳ ಬಗ್ಗೆ ಒಂಥರ ತಿರಸ್ಕಾರ, ಅನುಮಾನ, ಒಂದು ನಂಬಿಕೆ ಇಲ್ಲದಂಥ ಸ್ಥಿತಿ ನಾವು ತಲುಪಿದ್ದೇವೆ. ಆದರೆ ನಿಜವಾಗಲೂ ರಾಜಕಾರಣ ಅಂದರೆ ಸೇವೆ. ಆ ಥರ ಸೇವೆಗೆ ಮುಂದಕ್ಕೆ ಬಂದು ಸೇವೆ ಮಾಡೋದಕ್ಕೆ ಅಂತ ಮುಂದೆ ಬಂದು ಅದನ್ನ ರಾಜಕಾರಣ ಅಂತಂದನ್ನು ಇಟ್ಕೊಂಡು ಹೋಗೋಂಥ ಜನ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲೆಲ್ಲಿದ್ದಾರೆ ಅಂತನ ಗುರುತಿಸಿ ನಾವು ಆ ಥರ ಒಂದು ತಂಡವನ್ನು ಕಟ್ಟಿ ಅದರ ಮೂಲಕ ಕರ್ನಾಟಕ ರಾಜ್ಯವನ್ನು ಒಂದು ಸಂಪದ್ಭರಿತವಾದಂಥ, ಜೊತೆಗೆ ಒಬ್ರಿಗೊಬ್ಬರು ಒಂದು ಪ್ರೀತಿ ವಿಶ್ವಾಸದಲ್ಲಿ ನಂಬಿಕೆ ಇಟ್ಕೊಂಡು ಎಲ್ಲ ಭಾಳ ಭಾಳ ವಿಭಾಗಗಳಿದ್ದಾವೆ ನಮ್ಮ ಸಮಾಜದಲ್ಲಿ. ಎಲ್ಲ ವಿಭಾಗಗಳು ಒಬ್ರ ಬಗ್ಗೆ ಒಬ್ರಿಗೆ ನಂಬಿಕೆ ಇರಬೇಕು. ಆರೋಗ್ಯ, ಶಿಕ್ಷಣ, ಕೃಷಿ, ಆಮೇಲೆ ಈ ಆಡಳಿತ, ಇವೆಲ್ಲವುಗಳು ಕೂಡ ಒಂದಕ್ಕೊಂದು ಒಬ್ರ ಬಗ್ಗೆ ಒಬ್ರು ನಂಬಿಕೆ ಇಟ್ಕೊಂಡು ಮಾಡುವಂಥ ಕೆಲಸ. ಜೆಡಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಶೋಧ ಆರ್ಪಿ ಮಾತನಾಡಿ, ಕಳೆದ 12 ವರ್ಷಗಳಿಂದ ಶ್ರೀ ಶಾರದಾಂಬಾ ಟ್ರಸ್ಟ್ ನಡೆಸಿಕೊಂಡು ಬಂದಿದ್ದೇವೆ. ಕರ್ನಾಟಕ ಎಲ್ಲ ಜನತೆ ನನಗೆ ಸಹಕಾರ ಮಾಡಿದ್ದಾರೆ. ನನ್ನ ಸೇವೆಯನ್ನ ಗುರುತಿಸಿ ನನಗೆ ಉತ್ತಮ ಸ್ಥಾನವನ್ನ ನೀಡಲಾಗಿದೆ ಎಂದು ಹೇಳಿದರು. ಎಲ್ರಿಗೂ ನಮಸ್ಕಾರ. ನಾನು ತುಮಕೂರಿನಲ್ಲಿ 12 ವರ್ಷದಿಂದ ಶಾರದಾಂಬಾ ವೃದ್ಧಾಶ್ರಮ ನಡೆಸ್ಕೊಂಡು ಬಂದಿದ್ದೀನಿ. ಇಲ್ಲಿವರೆಗೂ ನಮ್ಮ ಎಲ್ಲ ಕರ್ನಾಟಕ ಜನತೆ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಈಗ ನಾನು ಒಂದು ರಾಜಕೀಯ ಕ್ಷೇತ್ರವನ್ನು ಆರಿಸ್ಕೊಂಡಿದ್ದೀನಿ. ನಮ್ಮ ಮಹಿಮಾಜಿಯವರು ನಮ್ಮನ್ನು ಗುರುತಿಸಿ ಒಂದು ಸ್ಟೇಟ್ ಜನರಲ್ ಸೆಕ್ರೆಟರಿ ಪೋಸ್ಟ್ ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಮುಂದುವರೆದು ಸೇವೆ ಮಾಡಬೇಕು ಅಂತ ಇದ್ದೀನಿ. ನನ್ನ ಆಶ್ರಮಕ್ಕೆ ಮೊದಲು ಬಾರಿಗೆ ನಮಗೆ ಇಂಥ ಒಳ್ಳೆ ನಮಗೆ ನಮ್ಮ ಸಾಹೇಬರು ಪೂರ್ತಿ ಅಧ್ಯಕ್ಷರು ಮಹಿಮಾ ಸರ್ ಅವರು ನಮ್ಮ ಏನು ಅವರಲ್ಲಿ ಒಳ್ಳೆತನ ಇದೆ. ನಾನು ಈ ಪಕ್ಷಕ್ಕೆ ಹೋಗಿದ್ದ ತಕ್ಷಣನೇ ಎಲ್ಲರೂ ಹೇಳಿದರು, ಎಂಥ ಒಳ್ಳೆ ಪಕ್ಷಕ್ಕೆ ಸೇರ್ಕೊಂಡಿದೆಯಾ, ಈ ಸೇವೆ ಮತ್ತು ಆ ಸೇವೆನೂ ಎರಡೂ ಸೇರ್ಕೊಳ್ಳುತ್ತೆ, ನಿನಗೆ ಬೆಂಬಲ ನೀಡ್ತಾರೆ, ಮತ್ತು ಅಲ್ಲಿರುವವರೆಲ್ಲ ಒಳ್ಳೆ ಇದಿರೋದ್ರಿಂದ ಜಿ ಎಚ್ ಪಟೇಲ್ ಸಾಹೇಬರು ಅವ್ರ ಮಗ ಆಗಿರೋದ್ರಿಂದ ಮಹಿಮಾ ಸರ್ ನಮಗೆಲ್ಲ ಇನ್ನು ಮುಂದೆ ಧೈರ್ಯ ತುಂಬಿ ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಸಹಕರಿಸ್ತಾರೆ ಅಂದ್ಬಿಟ್ಟು ನಾನು ಆ ಪಕ್ಷಕ್ಕೆ ಹೋಗಿದ್ದೀನಿ. ಇನ್ನೂ ಹೆಚ್ಚಿನ ಸೇವೆಗಳು ಮಾಡಬೇಕು, ಇನ್ನೂ ಹೆಚ್ಚು ನಮ್ಗೆ ಯಾರ್ಯಾರಿಗೆ ಬೇಕೋ ಅವ್ರಿಗೆ ಒಂದು ನೆರವು ಕೊಡ್ತಾರೆ, ಆ ಒಂದು ಪಕ್ಷಕ್ಕೆ ಹೋಗಿ ಸೇರ್ಕೊಂಡಿದ್ದೀನಿ. ನಾನು ಇನ್ನು ಮುಂದೆ ಸೇವೆ ಮಾಡಿಕೊಂಡು ಇರಬೇಕು ಅಂತ ಬಯಸ್ತೀನಿ. ಇವತ್ತಿನ ಕಾರ್ಯಕ್ರಮ ವಿಶೇಷ, ಇವತ್ತು ನಮ್ಮ ಸಾಹೇಬರು ಮಹಿಮಾಜಿ ಅವರು ಅಧ್ಯಕ್ಷರು ಮೊದಲನೇ ಬಾರಿಗೆ ನನ್ನ ಆಶ್ರಮಕ್ಕೆ ಬಂದಿದ್ದಾರೆ, ಅವ್ರದ್ದೊಂದು ಆಶೀರ್ವಾದ ಇರಲಿ ಅಂತ ಹೇಳಿ ಕರೆಸ್ಕೊಂಡಿದ್ದೀವಿ. ಮೊದಲ ಬಾರಿಗೆ ಶ್ರೀ ಶಾರದಾಂಬಾ ಟ್ರಸ್ಟ್ಗೆ ಭೇಟಿ ನೀಡಿದ ಜೆಡಿಯು ರಾಜ್ಯ ಘಟಕದ ಅಧ್ಯಕ್ಷ ಮಹಿಮಾ ಪಟೇಲ್ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಅಭಿನಂದಿಸಿ ಗೌರವಿಸಲಾಯಿತು. ನ್ಯೂಸ್ ಡೆಸ್ಕ್ ಪ್ರಗತಿ ಟಿವಿ ತುಮಕೂರು. ಚೆನ್ನಾಗಿ ಜೊತೆ ಇನ್ಸ್ಪೆಕ್ಟ್ ಆಗ್ತೀವಿ.